ನಮಸ್ಕಾರ ಸ್ನೇಹಿತರೆ, ನಾನು ಶ್ರೀ ಚಾನಲಿಂದ ದಿಲೀಪ್. ಇವತ್ತು ನಮ್ಮ ಚಾಲೆಂಜ್ ಏನಂದರೆ ಒಬ್ಬೊಬ್ಬರಿಗೆ 10 ಮೊಟ್ಟೆ ಕೊಡ್ತಾ ಇದ್ದೀರಿ. ಇದರಲ್ಲಿ ಫಸ್ಟ್ ಪ್ರೈಸ್ ಗೆದ್ದವರಿಗೆ 1000 ರೂಪೀಸ್ ಪ್ರೈಸ್ ಕೊಡ್ತಾ ಇದ್ದೀರಿ. ನೋಡೋಣ ಯಾರು ಗೆಲ್ತಾರೆ ಅಂದ್ಬಿಟ್ಟು ಗೇಮ್ ಸ್ಟಾರ್ಟ್ ಮಾಡೋಣ. 1 2 3 ಸ್ಟಾರ್ಟ್. ಸ್ನೇಹಿತರು ಇಬ್ಬರು ಜೋರಾಗಿ ಕಾಂಪಿಟೇಷನ್ ಕೊಡ್ತಾ ಇದ್ದೀರಿ. ನೋಡೋಣ ರಂಗಸ್ವಾಮಿ ಅವ್ರು ಗೆಲ್ತಾರ, ಮಂಜು ಅವ್ರು ಗೆಲ್ತಾರ ಅಂತ ನೋಡೋಣ ಯಾರು ಗೆಲ್ತಾರೆ. ಅವ್ರಿಗೆ ಯಾರು ಗೆಲ್ತಾರೆ ಅವ್ರಿಗೆ 1000 ರೂಪೀಸ್ ಫಸ್ಟ್ ಪ್ರೈಸ್ ಇರುತ್ತೆ. ನೋಡೋಣ ಯಾರು ಗೆಲ್ತಾರೆ ಅಂದ್ಬಿಟ್ಟು ಇಬ್ಬರು ಜೋರಾಗಿ ತಿಂತಾ ಇದ್ದಾರೆ. ಕಾಂಪಿಟೇಷನ್. ರಂಗ ಅವರು ಶ್ರೀ ಚಾನಲ್ ಕಡೆಯಿಂದ ಫಸ್ಟ್ ಪ್ರೈಸ್ ತೊಗೊಂಡಿದ್ದಾರೆ. ಶ್ರೀ ಚಾನಲ್ ಕಡೆಯಿಂದ ಅವ್ರಿಗೆ 1000 ರೂಪೀಸ್ ಕೊಡ್ತಾ ಇದ್ದೀವಿ. ತಗೊಳ್ಳಿ ರಂಗಸ್ವಾಮಿ ಅವರೇ, ಸೂಪರ್. These brothers my guys, know that we fly, know that they ride or die. Why they wanna move like that? Where you want gone? Why you want act like that? Why you play hard? No rush, go on, move dumb. Back and forth, push and shove. Make your peace and love into peace and gloves. Now you got a deal right now. These brothers my guys, know that we fly, know that they ride or die.